ಬಾರೂಪ, ನಿನ್ನ ಮೈಗೊಪ್ಪುವ ಸುಂದರವಾದ ಸೀರೆನುಟ್ಟುಕೊಂಡು ಮುಡಿ ತುಂಬ ಹೂವನ್ನು ಮುಡಿದುಕೊಂಡು ಕೈಯಲ್ಲಿ ಹಾಲಿನ ಗ್ಲಾಸವನ್ನು ಹಿಡಿದುಕೊಂಡು ನಾಚುತ್ತ ನನ್ನ ಬಳಿ ಬಂದು ನಿನ್ನನ್ನು ಕಂಡು ದೇವಲೋಕದ ಅಪ್ಸರಿಯೇ ದರಗಿಳಿದು ಬಂದಳೆಂದು ನಾ ತಿಳಿದೆ. ಹಾ ರೂಪ, ನಾನು ನಿನಗೊಂದು ಮಾತು ಕೇಳಲೆ? ಕೇಳಿ. ರೂಪ, ನಾನು ಮಳೆ ಬಿಸಿಲಿನಲ್ಲಿ ಹಗಲು ರಾತ್ರಿ ಎನ್ನದೆ ದಿನನಿತ್ಯ ದುಡಿಯುವ ಒಕ್ಕಲಿಗ ನಾನು. ವಿದ್ಯೆ ಇಲ್ಲದೆ ನಯ ನಾಜುಕನ್ನರಿಯದೆ ಭೂಮಾತೆಯೇ ಅನ್ನದಾತೆ ಎಂದು ತಿಳಿದು ಕೈ ಕೆಸರಾದರೆ ಬಾಯಿ ಮೊಸರೆಂದು ಬೆವರು ಸುರಿಸಿ ದುಡಿಯುವ ಮಣ್ಣಿನ ಮಗ ನಾನು. ಇದೆಲ್ಲ ನೀನು ತಿಳಿದಿದ್ದು ನನ್ನನ್ನು ಮದುವೆಯಾದಿದ್ದು ನಿನ್ನ ಮನ ಒಪ್ಪಿಗೆಯಿಂದಲೋ ಅಥವಾ ನಿಮ್ಮಪ್ಪನ ಒತ್ತಾಯದಿಂದಲೋ? ಸತ್ಯ ಹೇಳು ರೂಪ, ಸತ್ಯ ಹೇಳು. ರೂಪ, ನನ್ನ ಮೇಲಿನ ಪ್ರೀತಿಯಿಂದ ನೀನು ನನ್ನನ್ನು ಮದುವೆಯಾಗಿದ್ದರೆ ಈ ಕೈಯಲ್ಲಿರುವ ಹಾಲು ಕೊಡು ರೂಪ. ನಾನು ನಿಮ್ಮನ್ನ ಮನಸಾರಿ ಮೆಚ್ಚಿಕೊಂಡೇ ಮದುವೆ ಮಾಡಿಕೊಂಡಿದ್ದೇನೆ. ತೆಗೆದುಕೊಳ್ಳಿ ಈ ಹಾಲನ್ನು. ಥ್ಯಾಂಕ್ ಯು ರೂಪ. ಬಾ ರೂಪ, ಈ ರಾತ್ರಿ ನಮ್ಮ ಜೀವನಕ್ಕೆ ಮಧುರ ರಾತ್ರಿಯಾಗಲಿ. ರೂಪ, ನಮ್ಮ ಜೀವನ ಹಾಲು ಜೇನಿನಂತೆ ಸಿಹಿಯಾಗಲಿ. ನೋಡಿ, ನೀವು ಒಳಗಡೆ ಹೋಗಿ, ನಾನು ಕುಡಿಯೋದಕ್ಕೆ ನೀರು ತೆಗೆದುಕೊಂಡು ಒಳಗಡೆ ಬರ್ತೀನಿ. ಆಯ್ತು ರೂಪ. ಏನು ಹೇಳಿದೆ ನೀನು? ಇಂದಿನ ರಾತ್ರಿ ನಿನ್ನ ಬಾಳಲ್ಲಿ ಮಧುರವಾದ ರಾತ್ರಿ. ನಿನ್ನ ಬಾಳಲ್ಲೇನೋ ಮಧುರ ರಾತ್ರಿ ಇರಬಹುದು, ಆದರೆ ಈ ರೂಪಾಳ ಬಾಳಲ್ಲಿ ಇಂದಿನ ರಾತ್ರಿ ಕರಾಳ ರಾತ್ರಿ. ಸುಂದರವಾದ ಹೆಣ್ಣು ಹೆಂಡತಿಯಾಗಿ ಸಿಕ್ಕಿದ್ದಾಳೆಂಬ ಕಾರಣಕ್ಕಾಗಿ ಸ್ವರ್ಗದಲ್ಲೇ ತೇಲಾಡುತ್ತಿರುವ ನೀನೊಬ್ಬ ಹುಚ್ಚು ಹುಂಬಗಂಡು.
ಹೋಗಿ ಹೋಗಿ ಇವನೊಂದಿಗೆ ನಾನು ಹೇಗೆ ತಾನೇ ಬಾಳಿಕೊಂಡು ಸಹಿಸಿಕೊಳ್ಳಲಿ? ಇಲ್ಲ, ಇವನೊಂದಿಗೆ ನನ್ನ ದೇಹವನ್ನು ಅರ್ಪಿಸಲು ಬಾಳಲು ನನ್ನಿಂದ ಸಾಧ್ಯವೇ ಇಲ್ಲ. ನನ್ನ ಆಸೆಯನ್ನೆಲ್ಲ ಮಣ್ಣುಗೂಡಿಸಿ ನನ್ನನ್ನು ಮದುವೆಯಾದ ತಪ್ಪಿಗಾಗಿ ಇವನ ಜೀವನದಲ್ಲಿ ನಾನು ಆಟವಾಡಲೇ? ಹೌದು, ಆಟವಾಡಲೇಬೇಕು. ಯಾಕೆಂದ್ರೆ ನನ್ನ ಮೇಲೆ ಆಸೆ ಇಟ್ಟು ನನ್ನ ತಂದೆಗೆ ಹೇಗಾದ್ರೂ ಮಾಡಿ ನನ್ನನ್ನೇ ಮದುವೆ ಆಗ್ತೀನಂತ ಅವ್ರಿಗೆ ಒಪ್ಪಿಸಿ, ನನಗಿಷ್ಟವಿಲ್ಲದಿದ್ದರೂ ನನ್ನ ಕೊರಳಿಗೆ ತಾಳಿ ಕಟ್ಟಿದ ತಪ್ಪಿಗಾಗಿ ನಿನ್ನ ಜೀವನವನ್ನ ನಾನು ಹಾಳು ಮಾಡಲೇಬೇಕು. ನನ್ನಿಂದ ನಿನಗೆ ಯಾವ ರೀತಿ ಸುಖ ಸಂತೋಷವೂ ಸಿಗುವುದಿಲ್ಲ. ನಾನು ಹೇಗೆ ನರಳಿ ನರಳಿ ಕೊರಗುತ್ತಾ ಇದ್ದೇನೋ, ನನ್ನನ್ನು ಕಟ್ಟಿಕೊಂಡ ತಪ್ಪಿಗಾಗಿ ನೀನು ಅದೇ ರೀತಿ ಕಣ್ಣೀರಿಡಲೇಬೇಕು. ನಿನ್ನ ಜೀವನವನ್ನ ಸರ್ವನಾಶ ಮಾಡಿದಾಗಲೇ ನನ್ನ ಸೇಡು ತೀರಲು ಸಾಧ್ಯ. ನಿನ್ನ ಜೀವನದಲ್ಲಿ ನಾನು ಆಟವಾಡಿ ಈ ಸಂಸಾರವನ್ನೇ ಧ್ವಂಸ ಮಾಡದೆ ಹೋದ್ರೆ ನನ್ನ ಹೆಸರು ರೂಪಾನೇ ಅಲ್ಲ. ರೂಪ, ನೀರು ತರಿದನೆಂದ ಹೇಳಿದ ನೀನು ಏನೋ ಚಿಂತಿಸುತ್ತಾ ನಿಂತಿರುವೆಯಲ್ಲ? ಹಾಗೇನಿಲ್ಲ, ಒಂದು ವಿಚಾರ ಮಾಡ್ತಾ ಹಾಗೆ ಮೈ ಮರೆತು ನಿಂತ್ಬಿಟ್ಟೆ ನೋಡಿ. ನನ್ನ ವ್ರತ ನಿಂತರೂ ಚಿಂತೆ ಇಲ್ಲ. ನನ್ನ ಗಂಡನ ಮನಸ್ಸಿಗೆ ಸಂತೋಷಗೊಳಿಸುವುದೇ ನನ್ನ ಕಾಯಕ ಅಂತ ವಿಚಾರ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ನೀವೇ ಹೊರಗಡೆ ಬಂದ್ರಿ. ರೂಪ, ಅದು ಯಾವ ವ್ರತ ಮಾಡಿರುವೆ? ಸ್ವಲ್ಪ ಬಿಡಿಸಿ ಆದ್ರೆ ಹೇಳಬಾರ್ದೆ ನನಗೆ? ನೋಡಿ, ನನ್ನ ಜೀವನದಲ್ಲಿ ಮದುವೆ ಅಂತ ಆದರೆ ಅದು ನಿಮ್ಮನೆ ಅಂತ ನಾನು ಎಂದೋ ಮನದಾಸೆ ಇಟ್ಟುಕೊಂಡಿದ್ದೆ. ನನ್ನನ್ನು ಈ ಮನೆಯ ಸೊಸೆಯನ್ನಾಗಿ ಸ್ವೀಕರಿಸಲು ನಿಮ್ಮ ಮನೆಯಲ್ಲಿರುವ ಕೆಲವರು ಒಪ್ಪಿಗೆ ನೀಡಲಿಲ್ಲ. ಎಲ್ಲಿ ನೀವು ನನ್ನಿಂದ ದೂರ ಆಗ್ಬಿಡ್ತೀರೋ ಎಂಬ ಕಾರಣಕ್ಕಾಗಿ ದೇವರಲ್ಲಿ ಮೊರೆ ಹೋಗಿ ನೀವೇ ನನಗೆ ಗಂಡನಾಗಿ ಬರಬೇಕಂತ ನಾನು ಒಂದು ವ್ರತ ಪಾಲಿಸ್ತಿದ್ದೆ. ಸ್ವಲ್ಪ ದಿನಗಳ ನಂತರ ಆ ದೇವರ ಆಶೀರ್ವಾದದಿಂದ ಇಂದು ನೀವು ನನ್ನ ಬಾಳಲ್ಲಿ ಗಂಡನಾಗಿ ಬಂದಿದ್ದೀರಾ. ಇನ್ನೂ ಆ ವ್ರತ ಸಂಪೂರ್ಣವಾಗಿ ಮುಗಿದಿಲ್ಲ. ಹೀಗಿದ್ದು ನಾನು ನಿಮ್ಮೊಂದಿಗೆ ಒಂದಾಗುವುದು ಒಳ್ಳೆಯದು, ಅಥವಾ ನಿಮ್ಮನ್ನೇ ಪಡೆದುಕೊಂಡು ದೇವರಿಗೆ ನಾನು ವ್ರತವನ್ನು ಆಚರಿಸ್ತೀನಿ ಅಂತ ಮಾತು ಕೊಟ್ಟಿದ್ದೆ ಮನದಲ್ಲಿ. ಎಲ್ಲಿ ಆ ವ್ರತ ಮುಗಿಬೇಕಾದ್ರೆ 3 ತಿಂಗಳು ಇನ್ನೂ ಸಮಯ ನೀವು ಕಾಯಬೇಕು. ಆದರೆ ಅದು ನಿಮ್ಮಿಂದ ಆಗುತ್ತೋ ಇಲ್ಲೋ ಎಂಬ ಕಾರಣಕ್ಕಾಗಿ ಮಾಡಿಕೊಂಡ ಗಂಡನ ಸಂತೋಷಕ್ಕಿಂತ ಈ ವ್ರತವೇನು ದೊಡ್ಡದಲ್ಲ ಅಂತ ನಿಮ್ಮೊಂದಿಗೆ ಒಂದಾಗಲು ನಿರ್ಧಾರ ಮಾಡಿದ್ದೇನೆ. ರೂಪ, ನನ್ನ ಮನದ ದೇವತೆ ನೀನು. ರೂಪ, ನಿನ್ನ ನೆಚ್ಚಿನ ಹಾಡಿ ಹೊಗಳಲ್ಲಿ ರೂಪ. ಪಡಿಸಿದ ಗಂಡವನ್ನು ಪಡೆಯಲು ಎಷ್ಟೋ ಹೆಣ್ಣು ಮಕ್ಕಳು ತಪಸ್ಸು ಮಾಡಿದ ನಾನು ಪುರಾಣದಲ್ಲಿ ಅಷ್ಟೇ ಕೇಳಿದ್ದೆ. ಆದರೆ ಅಂತಹ ಸತಿ ಈಗ ನನಗೆ ಹೆಂಡತಿಯಾಗಿ ದೊರಕಿದ್ದು ನಾನೆಂಥ ಪುಣ್ಯವಂತ ರೂಪ. ರೂಪ, ನೀನು ನನ್ನ ಮಡದಿಯಷ್ಟೇ ಅಲ್ಲ, ದೇವತೆಯೂ ಹೌದು. ರೂಪ, ನನಗಾಗಿ ನೀನು ಇಷ್ಟು ಕಷ್ಟಪಟ್ಟಿರುವಾಗ ನಿನಗಾಗಿ ನಾನು ನಿನ್ನ ಪೂಜೆ ಮುಗಿಯುವವರೆಗೂ 3 ತಿಂಗಳ ಬೇಕೆ ರೂಪ. 3 ವರ್ಷಗಳಾದರೂ ನಿನಗಾಗಿ ಕಾಯುವೆ ರೂಪ. ನಿನ್ನ ಸಂತೋಷವೇ ನನ್ನ ಸಂತೋಷ ರೂಪ. ನಿನಗಾಗಿ ನಾನು ಎಲ್ಲವ ತ್ಯಾಗವನ್ನು ಮಾಡಲು ಸಿದ್ಧನಿದ್ದೇನೆ ರೂಪ. ನಿಮ್ಮ ಮನಸ್ಸು ಎಷ್ಟು ದೊಡ್ಡದು. ನನ್ನ ವ್ರತ ಸಂಪೂರ್ಣವಾಗಿ ಮುಗಿಯಲಿ, ನನ್ನ ಹೆಂಡತಿ ಸುಖದಿಂದ ಇರಲಿ ಅಂತ ನೀವು ಇಷ್ಟು ದಿನ ಆದರೂ ನನ್ನಿಂದ ದೂರವಿರಲು ಮಾತು ಕೊಡ್ತಾ ಇದ್ದೀರಾ. ನಿಜ ಹೇಳಬೇಕಂದ್ರೆ ನಿಮ್ಮನಂತ ಗಂಡನನ್ನ ಪಡಿಬೇಕಾದ್ರೆ ನಾನು ಪೂರ್ವ ಜನ್ಮದ ಪುಣ್ಯವೇ ಮಾಡಿರಬೇಕು. ನೋಡಿ, ನನ್ನಿಂದ ನಿಮ್ಮ ಮನಸ್ಸಿಗೆ ತುಂಬಾನೇ ನೋವಾಗಿರಬೇಕು. ಅದು ಅಲ್ಲದೆ ಹೇಳಿಕೊಳ್ಳಲಾರ್ದಷ್ಟು ವ್ಯಥೆನೋ ಆಗಿರಬೇಕು. ದಯವಿಟ್ಟು
ಈ ವ್ರತವನ್ನು ಆಚರಿಸುವ ನಿರ್ಧಾರ ನಾನು ಮಾಡಿಕೊಂಡ ಕಾರಣ ನನ್ನಿಂದ ನಿಮ್ಮ ಮನಸ್ಸಿಗೆ ನೋವಾಗಿದ್ರೆ ದಯವಿಟ್ಟು ನನ್ನ ತಪ್ಪನ್ನ ಹುಚ್ಚಿ, ಜೀವ ಹುಟ್ಟಿರುವುದು ಬರೀ ಕಾಮ ತೃಪ್ತಿಗಾಗಿ ಅಲ್ಲ, ಪರಿಶುದ್ಧ ಪ್ರೇಮಕ್ಕಾಗಿ. ಮನ ನೋಯಿಸಿಕೊಂಡು ದುಃಖಿಸಬೇಡ ರೂಪ. ನನಗಾಗಿ ನೀ ಹಿಡಿದ ಕಾಯಕವನ್ನು ನಾನು ಮೆಚ್ಚಿರುವೆ. ನಿನ್ನಂಥ ವಿದ್ಯೆವಂತೆ ಬುದ್ಧಿವಂತೆ ಆದರ್ಶವನ್ನು ಹೆಂಡತಿಯನ್ನು ಪಡೆಯಲು ಆ ಶಿವನು ನನಗೆ ಕರುಣಿಸಿದ್ದಕ್ಕೆ ನಾನು ಕೂಡ ಇಂದಿನಿಂದ ಅವನನ್ನು ಪೂಜಿಸುತ್ತೇವೆ. ಹಾಂ ರೂಪ, ನಾವಿಬ್ಬರ ಜೋಡಿ ಇಬ್ಬರು ಕಲಿತು ಸುಖ ಸಂಸಾರದಲ್ಲಿ ಕಣ್ಣಾಗಿ ಬಾಳೋಣ ರೂಪ. ಹಾಗೆ ನಡಿ. ರೂಪ, ಬಹಳ ರಾತ್ರಿಯಾಗಿದೆ. ನೀನು ಒಳಗಡೆ ಮಲಗು, ನಾನು ಹೊರಗಡೆ ಮಲಗುತ್ತೇನೆ ರೂಪ. ಹಾಗೆ ಆಗಲಿ, ನಿಮ್ಮ ಇಷ್ಟದಂತೇನಾಗಲಿ. ಮನದಲ್ಲಿ ನೀ ತುಂಬಿರು ಎಲ್ಲೇ ಇರು ನೀ ತುಂಬಿರು